ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೋಟ್ಯಾಂತರ ರು ಅನುದಾನ ಬಿಡುಗಡೆ ಮಾಡಿದರೂ ಕೂಡ ಸೇಡಂ ಜಿಲ್ಲೆಯ ಬಟಗೇರಿ ಕೆ ಗೇಟ್ ಗ್ರಾಮದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಇಲ್ಲಿನ ಗ್ರಾಮ ಪಂಚಾಯಿತಿಯ ಪಿಡಿಒ ದೇವೇಂದ್ರಪ್ಪ ಗುತ್ತೇದಾರರವರು ಸರಿಸುಮಾರು 7 ವರ್ಷ ಕಳೆದರೂ ಕೂಡ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಈ ಗ್ರಾಮದ ಒಳಚರಂಡಿಯ ನೀರು ತುಂಬಿ ಹರಿದು ಗಬ್ಬು ವಾಸನೆ ಹರಡಿ ಜನರ ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟಾದರೂ ಕೂಡ ಇಲ್ಲಿನ ಯಾವ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಿಲ್ಲ. ಇದಕ್ಕೆ ಕಾರಣ ಇಲ್ಲಿನ ಅಧಿಕಾರಿಗಳು ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ರವರ ಕೈಗೊಂಬೆಗಳಾಗಿರುವುದು. ಸುಮಾರು ವರ್ಷಗಳು ಕಳೆದರೂ ನಮ್ಮ ನೋವು ಕೇಳುವರು ಯಾವ ಅಧಿಕಾರಿಗಳು ಇಲ್ಲದಂತಾಗಿದೆ. ಈ ವ್ಯವಸ್ಥೆಯಿಂದ ಚಿಕ್ಕ ಮಕ್ಕಳಿಬ್ಬರು ಡೆಂಗಿ ಜ್ವರ ಬಂದಿದೆ. ಇದಕ್ಕೆ ಯಾರು ಜವಾಬ್ದಾರರು? ನಮ್ಮ ಗೋಳು ಕೇಳೋರಿಲ್ಲ ಎಂದು ನೋವಿನಿಂದ ಅಲ್ಲಿನ ಗ್ರಾಮಸ್ಥರು ಹೇಳಿದ್ದಾರೆ. ನಮ್ಮ ತನ ಇಲ್ಲಿ ತನ ಯಾವುದೇ ಟಿ ವಿ ಚಾನೆಲ್ದವ್ರು ಬಂದು ನಮ್ಮ ಸಮಸ್ಯೆಗಳು ಕೇಳಿಲ್ಲ. ನೀವು ಬಂದು ಕೇಳಿರಲ್ಲ, ನಿಮಗೆ ನಮ್ಮ ಊರಿನ ವತಿಯಿಂದ ನಿಮಗೆ ಅಭಿನಂದನೆ ಸಲ್ಲಿಸ್ತೀವಿ. ನಮ್ಮ ಸತ್ಯ ಹರಿಚಂದ್ರನ್ ಆರಲ್ಲಿ ಇಲ್ಲಿ ಶಾಸಕರು, ಅವ್ರ ಬಗ್ಗೆ ನೀವು ಸ್ವಲ್ಪ ಕಳಕಳಿ ಹೊತ್ತು ಹಿಂಚರ ಟಿ ವಿದವ್ರು ಮಾತು ಚೆಚ್ಚಿದ್ರೆ ಅಭಿವೃದ್ಧಿ ಅಧಿಕಾರ ಸತ್ಯ ಹರಿಚಂದ್ರ ಅಫಜಲ್ಪುರದ ಮಾಲೀಕ 6 ಸಲ ಆಗಿ ಏನು ಮಾಡಿಲ್ಲ ಅಂದಾರಲ್ಲ,